ಏನು ವರಿ ಮಾಡ್ಕೋಬೇಡಿ, ಆಪರೇಷನ್ ಆಗಿದೆ, ಜನರಲ್ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ, ಇನ್ನು 2 ದಿನ ಆದಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ. ನನ್ನ ಫ್ರೆಂಡ್ಗೆ ಹುಷಾರಿಲ್ಲ, ನೋಡ್ಕೊಂಡ್ಬರ್ತೀನಿ. ಫ್ರೆಂಡ್ ಬಗ್ಗೆ ಕಾಳಜಿ, ಯಾರದು? ಸೂಜಿ. ನಾನು ಕೊಟ್ಟಿದ್ದ ಕೇಕ್ ತಿಂದು ಅವಳು ಹಾಸ್ಪಿಟ್ಲಿಗೆ ಸೇರಾಗಾಯ್ತು. ಐ ಆಮ್ ಹರ್ಟ್, ನಾನು ಅವಳಿಗೆ ಸಾರಿ ಕೇಳಬೇಕು. ಅದು ಅಲ್ಲದೆ ನಮ್ಮ ಸ್ಕೂಲಲ್ಲಿ ಬಡವ್ರಿಗೆ ಸಹಾಯ ಸಹಾನುಭೂತಿ ತೋರಿಸ್ಬೇಕು ಅಂತ ಇರ್ತಾರೆ. ಗಾಯವೇ? ಯಾರಿಗೆ ಗಾಯ? ಭೂತವೇ? ನಿಮ್ಮೊಮ್ಮಗಳಿಗೆ ಕರುಣೆ ಜಾಸ್ತಿ ಆಗ್ಬಿಟ್ಟಿದೆ. ಸ್ಲಮ್ಮಿಗೆ ಹೋಗಿ ಅವಳ ಫ್ರೆಂಡ್ನ ವಿಚಾರಿಸ್ಕೊಂಡು ಬರ್ತಾಳಂತೆ. ಏನು ಬೇಡ. ಯಾರೇ ಅವಳು ಅಂತ ಫ್ರೆಂಡು? ಸೂಜಿ. ಸೂಜಿನಾ? ಪ್ಲೀಸ್ ಕಣೆ, ಹಾಗ ಅನ್ಬೇಡ. ನನ್ನಿಂದನೇ ನಿಂಗೆ ಆಪರೇಷನ್ ಆಯ್ತು ಅಂದ್ರೆ ನಂಗೆ ಎಷ್ಟು ಬೇಜಾರಾಗತ್ತೆ ಗೊತ್ತಾ? ಆಗ್ಲಿ, ಹಾಗಾಗಿರೋದೇ ಉಂಟಂತೆ. ಆಯ್ತು, ನಾನು ದೇವ್ರನ್ನ ಕೇಳ್ಕೊತೀನಿ, ನನಗೂ ಅದೇ ತರ ಆಗ್ಲಿ ಅಂತ. ಅಯ್ಯ ಬಿಡ್ತು ಅನ್ನು, ಯಾರಿಗೂ ನೋವು ಬೇಡ. ಎಷ್ಟು ಕಷ್ಟ ಗೊತ್ತಾ? ಪರವಾಗಿಲ್ಲ ಅಯ್ಯ, ಅದೇ ಇವಾಗ ಹೇಳ್ತಾ ಇದ್ರೆ ಜಾಸ್ತಿ ಆಯ್ತು. ಹಣ್ ಕೊಟ್ಟಿದ್ದಾಯ್ತಲ್ಲ, ಹೋಗಿ ಆಟಾಡ್ಕೋ ಹೋಗು. ನನ್ಗಂತೂ ಆಗಲ್ಲ, ನೀನಾಕ್ ನನ್ನ ಜೊತೆ ಗೂಬೆ ತರ ಕೂತಿರ್ತೀಯ. ನಾನು ಅವತ್ತಿಂದ ಟ್ರೈ ಮಾಡ್ತಾನೆ ಇದ್ದೀನಿ, ನಾವಿಬ್ರು ಸರಿಯಾಗಿ ಫ್ರೆಂಡ್ಸೇ ಆಗಿಲ್ಲ. ಹೌದು, ನೀ ಶ್ರೀಮಂತ್ ಹುಡುಗಿ, ನಿನಗ್ ಜಂಬ ಜಾಸ್ತಿ, ಕಾರಿದೆ ದುಡ್ಡಿದೆ ಅಂತ ತೋರಿಸ್ಕೊಂತೀಯ. ನಾನೇ ನಿನ್ ಫ್ರೆಂಡ್ ಆಗೋದು? ಏನ್ ಮಾಡ್ಲಿ, ಅದೆಲ್ಲ ನನ್ನ ಹತ್ರ ಇದೆ ಅಂದ್ರೆ ಅದ್ ನನ್ ತಪ್ಪ. ನಾನೇನ್ ಕೆಟ್ಟೋಳಲ್ಲ. ಸರಿ ನೋಡೋಣ, ನಿನಗ್ ಬೇಜಾರ್ ಮಾಡೋಕು ನನಗ್ ಇಷ್ಟ ಇಲ್ಲ. ನೋಡೋಣ, ಮುಂದಕ್ಕೇನಾರು ಆದ್ರೆ ಫ್ರೆಂಡ್ ಮಾಡ್ಕೊಂತೀನಿ. ಏ ಪುಟ, ಹೇಳಮ್ಮ. ಏನಮ್ಮ ಇದೆಲ್ಲ? ಇಲ್ಲ ಅಣ್ಣ, ನೀವು ದೊಡ್ಡ ಮನ್ಸ್ ಮಾಡಿ ದುಡ್ಡು ಕೊಟ್ಟಿದ್ದಕ್ಕೆ ಇವಳನ್ನ ಉಳಿಸ್ಕೊಳಕಾಗಿತ್ತು. ನಿಮ್ಮಿಂದ ತುಂಬಾ ಉಪಕಾರ ಆಯ್ತು. ಬಾಮ್ಮ ಇಲ್ಲ ಬಾ ಪುಟ್ಟೆ, ಕೈ ತೋರಿಸು. ದುಡ್ಡು ಕೊಟ್ಬಿಟ್ಟು ಒಂದ್ ಸಣ್ಣ ಸುಳ್ಳೇಳಿ ಆ ದುಡ್ಡಿಂದ ನಿನ್ ಚಪ್ಪಲಿ ತಗೋಬೇಕು ಅಲ್ವಾ? ಅಯ್ಯೋ ಸಿಂಪಲ್, ನಿಮ್ ಅಮ್ಮಂಗೆ ಆ ದಾಸಪ್ಪನ ಮಗಳು ಬಕ್ಷಿದ್ ಕೊಟ್ಲು, ಅವಳ ಜೊತೆ ಆಟ ಆಡಿದ್ಕೆ ಅಂತ ಹೇಳ್ಬಿಡು. ಅವ್ರ ಮನೇಲಿ ಮಕ್ಳೇ ಇಲ್ಲ, ಇರೋರೆಲ್ಲ ಭೂತತ್ತರ ಇರೋ ದಾಂಡಿದ್ರು. ದಾರಿ ಅಷ್ಟಿತ್ತಲ್ಬಿಡು. ಹೆಂಗಪ್ಪ 300 ರೂಪಾಯಿ ಕರೆಕ್ಟ್ ಆಗಿ ಸಿಗುತ್ತೆ? ಅನುಮಾನ ಬರಲ್ವಾ? ಇದೆಲ್ಲ ತುಂಬಾ ತಪ್ಪು ಅನ್ನಿಸ್ತಿದೆ ಕಣ್ರು. ಏಯ್ ಕಳಿಸ್ರೆ ಬಾಲಿವುಡ್ ಬೆದ್ಕಿನ, ಬಂದ್ಬಿಟ್ಲೆ ಹಿಂದಿ ಹುಡುಗಿ ನೀತಿ ಪಾಠ ಹೇಳಕ್ಕೆ. ನಾನೇನಾರ ದಾಸಪ್ಪನ ಮೇಲೆ ದುಡ್ಡು ತಗೊಂಡೆ ಅಂತ ಅಮ್ಮಂಗ್ ಗೊತ್ತಾದ್ರೆ ಅಷ್ಟೇ. ನಮ್ಮಮ್ಮ ನನ್ ಹೊಟ್ಟೆ ಹುಡ್ಸಕ್ಕೆ ಹುಟ್ಟಿದ್ಯಾ ಅನ್ಸತ್ತೆ. ಉಪವಾಸ ಇದ್ರು ತಪ್ಪು ಮಾಡ್ಬಾರ್ದು ಅಂತ ಬಡ್ಕೋತಿದ್ದೆ. ಆ ಚಪ್ಪಲಿಗೆ ಬೆಂಕಿ ಹಾಕ. ಅಮ್ಮ ತಪ್ಪಾಯ್ತಮ್ಮ, ಇನ್ಮೇಲೆ ಹಾಗೆ ಮಾಡಲ್ಲ ಅಮ್ಮ. ಹಾಗಂತ ನನ್ ಮೇಲೆ ಆಣೆ ಮಾಡು. ದೇವ್ರ ಮೇಲೆ ಆಣೆಮ್ಮ, ನಿನ್ ಮೇಲೆ ಆಣೆಮ್ಮ, ಇನ್ನೊಂದ್ಸಲಿ ಹಾಗೆ ಮಾಡಲ್ಲ ಅಮ್ಮ. ನಂಗೆ ಆ ಚಪ್ಪಲಿನೂ ಬೇಡ ಅಮ್ಮ.